ನಾಳೆ ಎಲ್ಲರ ಮೊಬೈಲ್ಗೆ ವಿಚಿತ್ರ ಸೌಂಡ್ ಬರಲಿದೆ. ತುರ್ತು ಎಚ್ಚರಿಕೆಯ ಸೌಂಡ್ಗೆ ಗಾಬರಿಯಾಗಬೇಡಿ. ಇದೊಂದು ಟೆಸ್ಟಿಂಗ್ ಅಲರ್ಟ್ ಮೆಸೇಜ್ ಆಗಿರುತ್ತೆ ಅಷ್ಟೇ. ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರದ ಮೆಸೇಜ್ ಇದಾಗಿರುತ್ತೆ. ನಾಳೆ ಕರ್ನಾಟಕದ ಮೊಬೈಲ್ಗಳಿಗೆ ಟೆಸ್ಟಿಂಗ್ ಮೆಸೇಜ್ ಬರಲಿದೆ. ಬಜರ್ ಸೌಂಡ್ ಮಾದರಿ ಈ ಒಂದು ಸೌಂಡ್ ಬರಲಿದೆ. ಅದರಲ್ಲಿ ಒಂದು ತುರ್ತು ಸಂದೇಶ ಇರುತ್ತೆ. ಸಾರ್ವಜನಿಕ ಸುರಕ್ಷತೆ ತುರ್ತು ಸಂದರ್ಭದಲ್ಲಿ ಒಂದು ಎಚ್ಚರಿಕೆ ನೀಡೋದಕ್ಕೆ ಪ್ಲಾನ್ ಮಾಡಿಕೊಂಡಿದೆ ಇಂಡಿಯಾ ಅಲರ್ಟ್ ಕ್ಯಾಂಪೇನ್. ಸೊ ಹೀಗಾಗಿ ಈ ಸೌಂಡ್ ಬಂದ ತಕ್ಷಣ ಸಹಜವಾಗಿ ಗಾಬರಿ ಆಗೋದು ಬೇಡ. ಈಗಾಗಲೇ ಎಲ್ಲ ಮೊಬೈಲ್ಗಳಿಗೂ ಕೂಡ ನಾಳೆ ಈ ಒಂದು ಅಲರ್ಟ್ ಸೌಂಡ್ ಬರಲಿದೆ. ಪ್ರತಿ ಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ. ವಿಸ್ತಾರ ನ್ಯೂಸ್, ನಿಖರ ಜನಪರ.